ಸತ್ಯ ಸತ್ಯದ ಸಾಗರದಲ್ಲಿ ಆಕ್ರೋಶದಲ್ಲಿ ಎಬ್ಬಿಸಿ ಸುಂದರ ಸಂಸಾರಗಳನ್ನು ಸರ್ವನಾಶ ಮಾಡಲು ಸಿಡಿದದ್ದು ಈ ಸೃಷ್ಟಿಯಲ್ಲಿ ಜನಿಸಿ ಬಂದಿದ್ದಾನೆ ಈ ಅಧಿಪತಿ. ಬಟ್ ನಾನು ಮಾಡ್ತಿರುವ ಕಾರ್ಯಕ್ಕೆ ಬೇರೆ ವ್ಯಕ್ತಿ ಕಣ್ಣು ಹಾಕಿದರೆ ಅವರ ಕಣ್ಣನ್ನು ಕೆತ್ತು ರಕ್ತದ ಓಕಳೆ ಏರಿಸಿ ನನ್ನ ಆತನ ಕಾರ್ಯವನ್ನು ಪೂರ್ತಿಗೊಳಿಸುವುದೇ ನನ್ನ ಜನ್ಮ ಸಿದ್ಧ ಹಕ್ಕು. ಸುಂದರ ಲೋಕ ರಂಬೆ ಊರ್ವಶಿ ಮೇಲಿಕೆ ರೂಪವನ್ನು ಮೀರಿಸಿದ ಪರ್ವತನೆ ಹೊತ್ತು ನಿಂತಿರುವ ಆ ಬಡಬಿಕಾರಿ ಸತ್ಯವಂತನ ಸತಿ ರೇವತಿ. ರೇವತಿ, ನಿನ್ನೊಂದಿಗೆ ಒಂದೇ ಒಂದು ರಾತ್ರಿ ರತಿಗಿಡಿ ಆಡಿದ್ದರೆ ನನ್ನ ಹೆಸರು ಆಕ್ರೋಶದ ಅಗ್ನಿ ಅಧಿಪತಿನೇ ಅಲ್ಲ. ಅಧಿಪತಿ, ನಿಲ್ಲಿಸು ನಿನ್ನ ಆರ್ಭಾಟದ ನಗೆಯನ್ನು. ಇದು ನನ್ನ ಆರ್ಭಟದ ನಗೆ ಅಲ್ಲ, ಇದು ನನ್ನ ಹೋರಾಟದ ನಗೆ. ಈ ನಿನ್ನ ಹೋರಾಟ ಈ ಗಂಡೆದೆ ಪುಣ್ಯ ನಡೆಸಿಕೊಂಡ ಈ ವೀರನ ಮುಂದೆ ನಡೆಯಲ್ಲ. ಬರ ವೀರ ಅಷ್ಟೇ ಅಲ್ಲ, ನಿಮ್ಮಂತ ಕೂರನ ಕಿರಾತಕರನ್ನು ನನ್ನ ಗಂಡ ಗೊಂಡೆಯಿಂದ ಕತ್ತು ಕತ್ತರಿಸಲು ಬಂದ ಕಲಿಯುಗದ ಕ್ರಾಂತಿವೀರ. ಕ್ರಾಂತಿವೀರ ನಾನು ಕ್ರಾಂತಿವೀರ ಎಂದು ಹೇಳುವ ನೀನೊಬ್ಬ ಭ್ರಾಂತಿವೀರ. ಸುಮ್ಮನೆ ಏತಕ್ಕಾಗಿ ಬಂದೆ ಈ ಗರ್ವ ಶ್ರೀಮಂತನ ಅಧಿಪತಿ ಕೋಟೆಗೆ ಎಂಬುದನ್ನು ಮೊದಲು ಹೇಳು. ಏತಕ್ಕಾಗಿ? ಲೇ ಸಾವುಕಾರ, ನಿನ್ನ ಆಳುಗಳು ನನ್ನ ಹೊಲದಲ್ಲಿ ಹಸುಗಳನ್ನು ಬಿಟ್ಟು ಫಸಲವನ್ನೇ ನಾಶ ಮಾಡಿದ್ದಾರೆ. ಫಸಲಿನ ಪರಿಹಾರ ಕೇಳಲು ಬಂದಿದ್ದೇನೆ. ಪರಿಹಾರ? ಏನೇಂದ್ರು ಫಸಲಿನ ಪರಿಹಾರ ಕೊಡಕ್ಕೆ ನಾನೇನು ಸರ್ಕಾರವನ್ನೇ? ಲೇ ಅಧಿಪತಿ, ಸಿಕ್ಕವರೊಂದಿಗೆ ಹೋಗಿ ಪರಿಹಾರ ಕೇಳುವ ವ್ಯಕ್ತಿ ಅಲ್ಲ ಈ ವೀರ. ನೋಡೋಧಿಪತಿ, ಇದು ನಿನ್ನ ಸಂಬಂಧಪಟ್ಟ ವಿಷಯ. ಮೇಲಾಗಿ ನಿನ್ನ ಆಳುಗಳು ನನ್ನ ಹೊಲದಲ್ಲಿ ಹಸುಗಳನ್ನು ಬಿಟ್ಟು ಫಸಲವನ್ನೇ ನಾಶ ಮಾಡಿದ್ದಾರೆ. ಅದಕ್ಕಾಗಿ ಪರಿಹಾರ ಕೇಳಲು ಬಂದಿದ್ದೇನೆ. ಇಲ್ಲವಾದರೆ ಏನು ಮಾಡುತ್ತೀಯ? ಈ ನನ್ನ ಗಂಡ ಕೊಡ್ಲಿಂದ ನಿನ್ನ ದೇಹ ಛಿದ್ರ ವಿಚಿತ್ರ ಕೈದು ನನ್ನ ಪರಶುಗೆ ರಕ್ತಾಭಿಷೇಕ ಮಾಡುತ್ತೇನೆ. ಎಚ್ಚರ. ರಕ್ತಾಭಿಷೇಕ? ನೀನು ರಕ್ತಾಭಿಷೇಕ ಮಾಡೋವರೆಗೂ ನಾನೇನು ನೋಡಿಕೊಳ್ಳಕ್ಕೆ ಹಾಲ ಕುಡಿ ಹೊಸಗೂಸವಲ್ಲ. ನಿಮ್ಮಂತ ವೀರಸು ರಕ್ತವನ್ನೇ ನೀರಿನಂತೆ ಕುಡಿಯೋನವರ ಭಾಕ್ಷಕ ಈ ಅಧಿಪತಿ. ನಿಮ್ಮಂತ ನರಭಕ್ಷಕರನ್ನು ಚಿಕ್ಕಲ್ಲಿ ಹರಿದು ತಿನ್ನಲು ಬಂದ ಈ ವೀರ ಹಸಿದ ಹುಲಿ. ಹಸಿದ ಹುಲಿ ಲೇರು. ಅದೆಷ್ಟು ನಿನ್ನಂತ ಹಸಿದ ಹುಲಿಗಳು ನನ್ನ ಹೆಸರ ಕೇಳಿ ತಮ್ಮ ಉಸಿರೇ ನಿಂತು ಹೋಗಿದೆ. ಅದರಂತೆ ನೀನು ನನ್ನೊಂದಿಗೆ ವೈರತ್ವ ಸಾಧಿಸಿದರೆ ಸತ್ತ ಹೋಗ್ತೀಯಾ ನನ್ನ ಕಪಿ ಮುಷ್ಟಿಯಿಂದ. ಲೇ ಅಧಿಪತಿ,
ನಿನ್ನ ಹೆಸರು ಕೇಳಿ ಸತ್ತು ಹೋಗಲು ನಾನೇನು ಶಾಂಡನಲ್ಲ. ನಿಮ್ಮಂತರ ಬಂಡರ ರುಂಡ ಚಂಡಾಡುವ ಪುಂಡ ವೀರ ಪುಂಡ ಪ್ರಚಂಡ. ನಾನೇ ಪುಂಡ ಪ್ರಚಂಡ ಎಂದು ಹಾರಾಡ್ತರು ನಿಮ್ಮಂತ ದಡ್ಡರನ್ನು. ನನ್ನ ಸೇಡಿನ ಕಿಡಿಗೆ ಚೆಕ್ಕು ನಡಿಗೆ ನಲಿಗೆ ಹೋಗಿದ್ದಾರೆ. ಬಟ್ ದುಡ್ಡು ಕೊಟ್ಟು ನನ್ನ ಕಾಲಡಿಯಲ್ಲಿ ಬಿದ್ದು ಒದ್ದಾಡ್ತಾರೆ. ನಾನು ಕೊಡುತ್ತಿರುವ ಕಷ್ಟ ಸಹಿಸಿಕೊಂಡು ಲೇ ಸುಮ್ಮನೆ ಬಂದದರಿಂದ ಸುಂಕವಿಲ್ಲದ ಹೊರಟ ಹೋಗು ಇಲ್ಲಿಂದ. ಲೇಡಿಪಟ್ಟಿ, ನೀ ಹೇಳುವ ಮಾತಿಗೆ ಹೊರಟು ಹೋಗಲು ನಾನೇನು ಹೇಳಿ ಅಲ್ಲ. ನೀ ದುಷ್ಟಿದ ದರ್ಪಿಗೆ ಈ ಕಾಳಿಗ ಸ್ವರೂಪವಾಗಿ ನಿನ್ನ ಕಚ್ಚಿ ಕೊಲ್ಲಲು ಬಂದಿದ್ದೇನೆ. ನೀ ದರೆಗೆ ಸರ್ಪ ನೀನು ಕಾಳಿಂಗ ಸರ್ಪ ಆಗಿ ಕಚ್ಚಲು ಬಂದರೆ ನಾನು ಗರ ಬೆಚ್ಚಿದ ಗರುಡನಂತೆ ನನ್ನ ಕಾಲದಲ್ಲಿ ನಿನ್ನನ್ನು ಗಗನೆತ್ತರದಿಂದ ಹೋದು ಘಟ ಉಳಿಸಿ ಬಿಡುವೆ ಬಲಯಾಚರ. ಎಚ್ಚರ ಹೇಳು ಹುಚ್ಚು ನಾಯಿ. ಹೆಚ್ಚಿಗೆ ಬಾಲ ಬಿಚ್ಚಿದ್ರೆ ಈ ನನ್ನ ಪ್ರಚಂಡ ಕೊಡ್ಲಿಯಿಂದ ನಿನ್ನ ತಲೆ ಬಿಡಿಯನ್ನು ಬಿಚ್ಚಲು ಗಂಟು ಗಚ್ಚಿ ಹಾಕಿ ನಿಂತಿದ್ದಾನೆ ಈ ಪುಣ್ಯ ಪ್ರಪಂಚದಲ್ಲಿ. ಗಂಡು ಗಚ್ಚಿ ಸೊತ್ತು 10,000 ಹಳ್ಳಿಗೆ ಸರ್ದಾರ ಎಣಿಸಿಕೊಂಡಿರುವ ಈ ಅಧಿಪತಿ ಮುಂದೆ ಸಡ್ಡಿಯರು ಮಾತ್ರ ಮಟ್ಟಕ್ಕೆ ಬಂದ ಯಾವ ಮಗನೇ ಸುಮ್ಮನೆ ಹೋದರೆ ಸರಿ, ಇಲ್ಲವಾದರೆ ಈ ನನ್ನ 7 ವಾರನ ಬಂದೂಕಿನಿಂದ ಬಲಿ ಕೊಡುವೆ ಬಲೋಶಾರ್. ಲೇಡಿಪತಿ, ಈ ನಿನ್ನ ತುಕಾಲು ಬಂದಕ್ಕೂ ನಾ ಬಾಲಕನಿದ್ದಂಗಲೇ ಆಟದ ಗೊಂಬೆ ಮಾಡಿಕೊಂಡು ಬೆಳೆದ ಬಹದ್ದೂರ್ ಬಾಂಟ ಈ ವೀರೇಂದ್ರ ಅಂತರದಲ್ಲಿ ಇದೇ ಅವರು. ಈ ನನಗೆ ಅವಲಕ್ಕ ಈ ನಿನ್ನ ಬಂದಕ್ಕೂ ನೋಡು, ಸುಮ್ಮನೆ ಬೇರೆ ಪರಿಹಾರ ಕೊಟ್ಟರೆ ಸರಿ, ಇಲ್ಲದಿದ್ದರೆ ನನ್ನ ಹೊಲದಲ್ಲಿ ನಿನ್ನ ಹೊಲದಲ್ಲಿ ಇರೋ ಬೆಳೆಯನ್ನು ನಾನೇ ರಾಶಿ ಮಾಡಿಕೊಂಡು ಮನೆಗೆ ಹೊತ್ತೊಯ್ಯುತ್ತೇನೆ. ನಿನ್ನೆಲ್ಲ ಗಂಡಸ್ತನ ಇದ್ದರೆ ಅದನ್ನು ಏನು ಕಿತ್ಕೋತೀಯ? ಕಿತ್ಕೋಲ ನನ್ನ ಮಗನೇ. ಎಳೆ ಸೂರ್ಯ ಮಗನೇ, ಇಡೀ ಮಾನವ ಕುಲಕ್ಕೆ ತಂದೆ ಅಂತ ಪ್ರಾಖ್ಯಾತ ಪಡೆದ ಈ ಅಧಿಪತಿಗೆ ಮಗನೇನ ಮಾತನಾಡಿದಲ್ಲ, ಸುಮ್ಮನೆ ಮರು ಮಾತನಾಡದೆ ಮರ್ಯಾದಿಂದ ಮನೆಗೆ ಹೋದರೆ ಸರಿ, ಇಲ್ಲವಾದ್ರೆ ನಾನು ವೀರ ಸೂರ್ಯನಿಂದ ಹಾರಾಡಿದರೆ ನಿನ್ನನ್ನು ಹರಣಿಸಿ ಹರಿಶ್ಚಂದ್ರ ಘಾಟಿಗೆ ಕೊಟ್ಟು ಕಳಿಸೋನು ಈ ಅವಧೂತ ಅಧಿಪತಿ. ಹಚ್ಚಿದೆ ನನಗೆ ಸೇಡಿನ ಕ್ರಾಂತಿ, ತಪ್ಪಾಯ್ತು ಎಂದು ಒಪ್ಪಿಕೋ ಮಾಡುವೆ ನಿನಗೆ ತಿಥಿ. ಇದೇ ಈ ಬಹದ್ದೂರ್ ಭೂಪತಿ ಬರ್ತಲ್ಲ ಕೋಟೆ. ಅವಮಾನ ಅವಮಾನ, ಈ ಅವಧೂತ ಅಧಿಪತಿಗೆ ಶುದ್ಧ ಅವಮಾನ. ಲೇ ಮಗನೇ ವೀರ, ಮಲಗಿದ ಮುರುಗವನ್ನು ತಟ್ಟಿ ಎವೆಸಿ ನನ್ನ ಹೊರಗಾಯ ಮಾಡಿದ ಮಗನೇ. ನನ್ನ ಆಕ್ರೋಶ ಅಗ್ನಿಯಲ್ಲಿ ಅಂಚಿನಲ್ಲಿ ನಿನ್ನನ್ನು ಸೊಟ್ಟ ಭಸ್ಮ ಮಾಡಿ ನನ್ನ ಹಣಿಗೆ ತೋರಿಸುತ್ತಿದ್ದರೆ ನನ್ನ ಹೆಸರು ಸುರಸುಂದರ, ಸೂರ ಅಧಿಪತಿನೇ ಅಲ್ಲ. ಚಿರ್ಚ ಬಂದರೆ ಏದ ಇರುತ್ತದೆ, ಹುಲಿ ಬಂದರೆ ಗಾಂಭೀರ ಇರ್ತದೆ, ಸಿಂಹ ಬಂದರೆ ಗರ್ಜನೆ ಹೊಡೆಯುತ್ತದೆ, ಈ ಅಧಿಪತಿ ಬಂದರೆ 3 ಇರುತ್ತದೆ.
ಲೇ ಅಧಿಪತಿ, ಅನ್ಯರ ವಾಸ್ತುನ ಓಂಕಾರ ಅಟ್ಟಹಾಸದ ಆಕ್ರಮಿಸಿಕೊಂಡು ಒಂದೇ ಅದರ ಸೇಡಿಗಾಗಿ ಬಂದಿರುವೆ ಅದರ ಸೇಡಿಯಾಗಿ ಬಂದಿರುವೆ. ಕೈ ಶಾಸ್ತ್ರದಲ್ಲಿ ನಾಟಕ ಕಲ್ನಾಯಕನಿಗೆ ಅಖಂಡ ಬ್ರಹ್ಮಾಂಡಿಗೆ ನಾನು ಯಾವ ದೂತಾಸನ ಎಂದುಕೊಂಡರೆ ಅದು ನಿನ್ನ ಭ್ರಮೆ. ಲೇ ಅರಮ್ ನನ್ನ ಮಗನೇ, ಲೇ ಅಧಿಪತಿ, ಆಗಷ್ಟು ಬೇಗ ನಿನ್ನ ಅರಮನೆಗೆ ಆಗಮಿಸಿ ನಿನ್ನ ಅಹಂಕಾರಿಗೆ ಹತ್ಯೆ ಹಾಡಿ ನಿನ್ನ ಸರ್ವವಾಸ್ತಿಗೆ ಅರಸ ನಾನು ಆಗುತ್ತದೆ. ನನ್ನ ಹೆಸರು ಧೀರ ದಳಪತಿನೇ ಅಲ್ಲ. ಏ ಸುರೇಶ, ಸೀರೆ ಸೆರಗಂಚಿನ ಸುಂದರ ಸೌಂದರ್ಯ ಸೊಬಗು ಹೊತ್ತು ಸೋದರಿತರು ಆ ಸುರಕ್ಷಾ, ನೀನು ಸಿಕ್ಕ ತಕ್ಷಣ ನಿನ್ನ ಶೀಲದ ಸರ್ಪವಾಡಿ ನಾನಾಗುವೆ ವಿಷ ತುಂಬಿದ ಘಟ ಸರ್ಪ.